ಕಾಲದಿಂದೆದ್ದು ಬಂದು ಕಪ್ಪುಗಳೇ ಬಗೆದು ಈ ಕೈಯುವ ಕಾಲ ಚಕ್ರವನ್ನೇ ತನ್ನ ಕೈಯಲ್ಲಿ ಹಿಡಿದುಕೊಂಡು ವಂಶದಲ್ಲಿ ಹುಟ್ಟಿ ಬಂದಿರುವ ಈ ತಳವಾರ ವಂಶಸ್ಥ ವರ್ಷಗಳ ಹಿಂದೆ ನಿನ್ನ ತಂದೆ ನನ್ನ ವಿರುದ್ಧವಾಗಿ ಕೋರ್ಟ್ ಮೆಟ್ಟಿಲೇರಿ ಸಾವಿನ ದಾರಿಯಲ್ಲೇ ಸಮಾಧಿಯಾಗಿ ಹೋದ. ಅಂಥದ್ರಲ್ಲಿ ಎಲ್ಲ ತಂದೆಯ ಆಸ್ತಿಯನ್ನು ದಕ್ಕಿಸಿಕೊಳ್ಳಬೇಕೆಂದು ನಮ್ಮ ವಿರುದ್ಧವಾಗಿ ನ್ಯಾಯಾಲಯ ಮೆಟ್ಟಿಲೇರಿವೆ ಮಗನೇ. ನಿನ್ನನ್ನು ಸುಡುಗಾಡಿನಲ್ಲಿ ಸಮಾಧಿ ಮಾಡದೆ ಹೋದರೆ ಕಲಿಗಳ ಕ್ರಾಂತಿ ರೈ ಜೈಲಿ ರಾಣನೆ ಅಂಥದ್ರಲ್ಲಿ ಪ್ರತಿ ರಂಬೆ ಊರ್ವಶಿ ಮೇಲಕ್ಕೆಯಲ್ಲಿರುವ ನಿಮ್ಮ ಮುದ್ದು ಮುಖದ ತಂಗಿ ಐಶ್ವರ್ಯ ಈ ಸೌಂದರ್ಯದ ಶ್ರೀರಂಗವನ್ನೇನು ನಾನೇನು ನಗಬೇಕು ಅಳಬೇಕು ಒಂದು ನನ್ನ ನನ್ನ ಕಾಮದ ಬಯಕೆಯನ್ನು ಬರು ಬೇಗನೆ ತೀರಿಸಿಕೊಂಡಾಗಲೇ ನನ್ನ ಆತ್ಮಕ್ಕೆ ತೃಪ್ತಿ. ನಮಸ್ತೆ. ನಮಸ್ತೆ. ಯಾರು? ಅಜನ್ಮ ವೈರಿ ಅಂದರೆ ಈ ಕಲಿಯುಗದ ಮಿತ್ರ. ಏನೆಂದರೆ ನಾನು ನಿನಗೆ ಮಿತ್ರನಾಗುವುದು. ಹಿಂದೆ ಮಾಡಿದ ಮೋಸ ವಂಚನೆಯನ್ನು ನಾನು ಮಾಡ್ತಿದ್ದೇನೆಂದು ತಿಳಿದು ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವ ನಿನ್ನ ಹಾಗೆ ಈ ಹುಲ್ಲು ಗುಡಿಸಿದ ಮನೆಯಲ್ಲ. ದಪ್ಪ ರತ್ನ ಖಚಿತವಾಗಿರುವ ನನ್ನ ಬಂಗಾರದ ಅರಮನೆ. ಮಾತಿಗೆ ಮಾತು ಬೆಳೆಸಿ ನಮಗೆ ಸಮಯ ಇಲ್ಲಿಗೆ ಬಂದಿರುವುದಕ್ಕೆ ಮೊದಲು ಚೆನ್ನಾಗಿ ಕೇಳಿಸಿಕೊಂಡು ಬಾಯಿನಲ್ಲಿ ಕುಟುಂಬದ ಬಳಿ ಬೀಸಿ ಸತ್ಯ ಧರ್ಮ ಎಂದು ಕೆತ್ತೆಸೆದು ಅಸತ್ಯ ಧರ್ಮ ಅಂತ 7 ಅಂತಸ್ತಿನ ಕೋಟೆಯನ್ನು ನೇಮಿಸಿಕೊಂಡು
ಮೆರೆಯುತ್ತಿರುವಿ. ನಿನ್ನ ಮಕ್ಕಳ ಆಸ್ತಿಯನ್ನು ಪಡೆಯೋದಕ್ಕೆ ಎಲ್ಲಿದೆಯೋ ನಿನ್ನ ಆಸ್ತಿ? ಸಂಪತ್ತು, ಎಲ್ಲೋ ನಿನ್ನ ತಂದೆ ನಾನು ಕೊಟ್ಟ ಸಾಲವನ್ನು ತೀರಿಸಲಾಗದೆ ಕೈಲಾಗದ ಏಡಿಯಂತೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತನು. ಅಲ್ಲೇ ನನ್ನ ಆಸ್ತಿ ಮಂಡಲವಾಗಿ ಹೋಯಿತು. ಈ ಕರ್ಮ ಭೂಮಂಡಲದಲ್ಲಿ ಎನ್ನಂತೆ ಆಸ್ತಿಗೋಸ್ಕರ ಅಲೆದಾಡುವವರು ಲೆಕ್ಕವಿಟ್ಟಿದ್ದಾರೆ. ನೀನು ನನ್ನ ಚಕ್ರ ಇಳಿಯುವುದರೊಳಗೆ ಸಿಲುಕಿರುವ ನಿನ್ನ ತಂದೆಯ ಆಸ್ತಿಯನ್ನು ದಕ್ಕಿಸಿಕೊಳ್ಳುವುದಕ್ಕೆ 100 ಚೆಮ್ಮ ಎತ್ತಿ ಬಂದರೂ ಸಾಧ್ಯವಿಲ್ಲ. ರಚಿಸಿದ ಚಕ್ರವನ್ನು ಧರಿಸಿದ ಆ ವೀರ ಅಭಿಮಾನಿಯಂತೆ ನಾನು ನಿನ್ನ ಕುಟುಂಬದ ಚಕ್ರವನ್ನು ಬೇಡಿಸಿ ಸದಾ ಸಿದ್ಧನಾಗಿ ನಿನ್ನ ಮನೆಯಲ್ಲಿ ಭದ್ರವಾಗಿ ನಿಂತಿರುವೆ. ಕಳಿಕದ ನೀರ ಲೋಕೇಶ್ವರ ದೇವಿ, ನೀನಾಗಿ ನೀನು ನನ್ನ ಆಸ್ತಿಯನ್ನು ಬಿಟ್ಟುಕೊಟ್ಟರೆ ನನಗೂ ಕ್ಷೇಮ, ನಿನಗೂ ಕ್ಷೇಮ. ಇಲ್ಲವಾದರೆ ನಮ್ಮಿಬ್ಬರ ಮಧ್ಯೆ ಪ್ರಾರಂಭಗೊಳ್ಳುವುದು ಬಯಲಿನ ಸೇಡು. ಸಂಪತ್ ಕುಮಾರ್, ಈ ಕಲಿಯುಗದಲ್ಲಿ ಚಕ್ರ ಇರುವುದ ಒಳಗೆ ನುಗ್ಗಿದ ಆ ವೀರ ಅಭಿಮನ್ಯು ಭೀಷ್ಮ ದ್ರೋಣರು ರಚಿಸಿರುವ ಚಕ್ರ ಇರುವನ್ನು ಒದ್ದಾಡಿ ಬಲಿಯಾದಂತೆ ನೀನು ನನ್ನ ಕುತಂತ್ರದ ಒಡಲಕ್ಕೆ ಬಲಿಯಾಗಬೇಡ. ಏನು ನನ್ನ ಮನೆಯಿಂದ ಹೊರಟು ಆಗು ಮಗನೇ. ಮಾಂಚಾಲ, ನೀನು ಮರ್ಯಾದೆ ಬೇರೆ ಕೇಳಲೇ. ನಿಮ್ಮಂತ ವ್ಯಕ್ತಿಗಳಿಗೆ ಮರ್ಯಾದೆ ಕೊಡುವ ಕಣವಾಗಿ ಜನರಿಗೆ ಈ ಗತಿ ಆಗಿರುವುದು. ನನಗೆ ಬೇಕಾಗಿರುವ ನನ್ನ ಆಸ್ತಿ, ನನ್ನ ಆಸ್ತಿಯನ್ನು ಬಿಟ್ಟುಕೊಂಡರೆ ಸರಿ. ಇಲ್ಲವಾದರೆ ನಮ್ಮಿಬ್ಬರ ಮಧ್ಯೆ ಪ್ರಾರಂಭಗೊಳ್ಳುವುದು ಅಗ್ನಿ ಆಗಿ ನಿನ್ನ ಸರ್ವ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡುತ್ತೇನೆ. ಎಚ್ಚರ. ಜೇಬಿ ರಾಣನಿಗೆ ಎಚ್ಚರಿಕೆ ಮಾತನಾಡುತ್ತಿರುವೆ ಮಗನೇ. ಈ ಜೇಬಿ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡಲು ನೀನಷ್ಟೇ ಅಲ್ಲ, ಆ ದೇವಾನು ದೇವತೆಗಳು ಧರೆಗಿಳಿದು ಬಂದರು ನನ್ನನ್ನು ಏನು ಮಾಡಕ್ಕೂ ಸಾಧ್ಯನೇ ಇಲ್ಲ. ಅಂತದ್ರಲ್ಲಿ ನಿನ್ನಂತ ಕಿರಿಚಾಡುವ ನಾಯಿಗಳೆಲ್ಲ ನನಗೆ ಯಾವ ಲೆಕ್ಕ? ಈ ಉದರದಲ್ಲಿ ಅಪ್ಪಿಡಿಸಿದ ಅಖಂಡ ಪಾಳ್ಯಗಾರಗಳ ಈ ಜೇಬಿರ ಪಟ್ಟಿರುವಂತ ಅನ್ಯಾಯ ಕಟ್ಟೆಗಳನ್ನು ನೆನೆಸಿಕೊಂಡು ಎಷ್ಟೋ ಮನೆಯ ಸಂಸಾರವನ್ನು ಸರ್ವನಾಶ ಮಾಡಿ ಅನ್ಯಾಯ ಮಹಾರಾಜರ ಮೇಲೆ ನಡೆದಾಡುವ ನೀನು ಇಂದು ನನ್ನ ಸಂಸಾರದ ಮೇಲೆ ಮೋಸದ ಬಲೆ ಬೀಸಿಕೊಳ್ಳುವ ಆಸ್ತಿಯನ್ನು ದಕ್ಷಿಕೊಳ್ಳಲು ಹೋದರೆ ನಾ ಪೇರ್ ಸಂಪತ್ತು ಮಾಡಕ್ಕಾಗು. ನಿನ್ನಂತ ನಾಯಿ ನನ್ನೇನು ಮಾಡಲು ಸಾಧ್ಯನೇ ಇಲ್ಲ. ಇದು ನನ್ನ ಅರಮನೆ, ಇಲ್ಲಿ ನಾನೇ ರಾಜ, ನನ್ನದೇ ರಾಜ್ಯಭಾರ. ಇದು ಜೇಬಿ ರಾಣನ ಸವಾಲ್.
ಯಾಕೋ ಜೆ.ಬಿ. ರಾಣನವರು ಇಂದು ತುಂಬಾ ಕೋಪದಲ್ಲಿದ್ದಂತೆ ಕಾಣ್ತಿದೆಯಲ್ಲ, ಅದೇನಂತ ನನಗೆ ಹೇಳ್ಬಾರ್ದಾ? ಹಾಗೇನಿಲ್ಲ ಪ್ರೇಮ. ಹಾಗೇನಿಲ್ಲ ಪ್ರೇಮ, ನನ್ನ ಬಿಸಿನೆಸ್ ವ್ಯವಹಾರದ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ತಾ ಇದ್ದೆ ಅಷ್ಟೇ. ಇಲ್ಲ, ನನಗೆ ಹಾಗೆ ಅನಿಸ್ತಾ ಇಲ್ಲ. ನೀವು ಯಾವುದೋ ಒಂದು ವಿಷಯನ ಬಲವಾಗಿ ಯೋಚಿಸ್ತಿದ್ದೀರಾ ಅಂತ ನನಗೆ ಅನಿಸ್ತಿದೆ. ನೋಡಿ, ಅದೇನಂತ ನನ್ನ ಹತ್ರ ಹಂಚ್ಕೊಳ್ಬಾರ್ದಾ? ಪ್ರೇಮ ಕಾಳಿಂಗ ಸರ್ಪ, ರಕ್ತ ಕುಡಿಯುವುದರಲ್ಲಿ ಸಿಂಹ, ಅಂತಸ್ತಿನಲ್ಲಿ ಆಗರ್ಭ ಶ್ರೀಮಂತ, ರಾಜಕೀಯದಲ್ಲಿ ಚದುರಂಗನಂತೆ ರಾಜನಂತೆ ಒಂದೊಂದು ವಿಧವಾಗಿ ಬಾಳುವ ಈ ಜೆ.ಬಿ. ರಾಣನ ಎದೆಯಲ್ಲಿ ಹತ್ತಿ ಹುರಿಯುತ್ತಿದೆ ಸೇಡಿನ ಜ್ವಾಲೆ. ಆ ಜ್ವಾಲೆಯಲ್ಲಿ ನಂಬಬೇಕಾದರೆ ಅವಳ ಪಾಲಿನಲ್ಲಿ ವಾಡೇನ್ ಬರೀ ತಿನ್ನಕ್ ಬಚ್ಚವನ ಮಲೆ. ಅದನ್ನು ನೋಡಿ ಈಗ ಆ ಡ್ರೆಸ್ ನನ್ ಹೋಟೆಲ್ ಎಂದು ಸ್ವಲ್ಪ ಜೆ.ಬಿ., 20 ವರ್ಷಗಳಿಂದ ನಾನು ನಿಮ್ಮ ಜೊತೆಗಿದ್ದೇನೆ. ಮನಸ್ಸು ಒಂದು, ದೇಹ ಮಾತ್ರ ಎರಡಾಗಿದೆ. ನನ್ನ ಮೇಲೆ ನಿಮಗೆ ಸಂದೇಹವೇ? ನೋಡಿ, ಆಯ್ತು, ತೆಗೆದುಕೊಳ್ಳಿ ವಚನ. ಎಸ್ ಪ್ರೇಮ, ಈ ಅಮ್ಮದೇ ದಿಂಪು ನನ್ನ ಎದೆಗೆ ಎದುರಾಗಿಕೊಂಡಿರುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಒಂದು ವೇಳೆ ಯಾರಾದರೂ ನರಪುಣ್ಯ ಹುಟ್ಟಿದ್ದೆ ಆದರೆ ಹುಟ್ಟಿದವರ ಎದೆ ಗುಂಡಿಗೆ ಸೀಳಿ ಬಿಸಿ ರಕ್ತ ಕುಡಿಯುವ ಈ ರಣಧೀರ. ಪದ್ದುಟೇರ ಈ ಹಳ್ಳಿಯ ಬಡವಿಕಾರಿಯಾದ ಆ ಸಂಪತ್ತು ಅವನ ಜೊತೆ ಕುಟುಂಬದ ಜೊತೆ ಸೇರಿಕೊಂಡು ಅವನ ಮಾಡಿರುವ ಪ್ರೇಮದ ಪಂಜರವನ್ನು ನಿರ್ಮಿಸಿ ಅದರಿಂದ ಅವನನ್ನು ಬಂದಿಯನ್ನಾಗಿ ಮಾಡಿ ಅವರಿಂದಲೇ ಅವನ ಕುಟುಂಬವನ್ನು ಸರ್ವನಾಶ ಮಾಡಬೇಕು ಪ್ರೇಮ. ಅದು ಅಲ್ಲದೆ ನನಗೆ ಗೊತ್ತು ಗುರಿ ಇಲ್ಲದೆ ಚಿತ್ತಂತೆ ನನ್ನ ವಿರುದ್ಧವಾಗಿ ತಡೆತಟ್ಟಿ ನಿಂತಿರುವ ಆ ವಿರೋಧವನ್ನು ಕಾಮಿಸಿ ಪ್ರೇಮಿಸಿ ಅವನ ಇಷ್ಟು ಚಿಕ್ಕ ವಿಷಯನ, ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ದೀರಾ? ನೀವು ಅದರ ಬಗ್ಗೆ ಕಿಂಚಿತ್ತು ಯೋಚನೆ ಮಾಡಬೇಡಿ. ಆ ಕೆಲಸ ಮಾಡಿ ಮುಗಿಸುವ ಭಾರ ನನ್ನದು. ಹಾಗಾದ್ರೆ ಹಾಗಾದರೆ ನಾನು ಒಪ್ಪಿಸಿದ ಕಾರ್ಯ ಸಕ್ಸಸ್ ಎಂದು ತೋರುತ್ತದೆ ಅಂದ್ರೆ ಪ್ರೇಮ. ನಿಮ್ಮ ಕೆಲಸ ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ಸಂದೇಹ ಕೂಡ ಇಲ್ಲ. ಥ್ಯಾಂಕ್ಸ್ ಪ್ರೇಮ, ಥ್ಯಾಂಕ್ ಯು ವೆರಿ ಮಚ್. 3 ದಿನಗಳಲ್ಲಿ ತಲೆಕೆಡಿಸಿಕೊಂಡು ಆಗಿರುವ ನನ್ನ ಪ್ಲಾನ್ಸ್ ಇವತ್ತು ನನ್ನ ಪ್ರಯತ್ನದಲ್ಲೇ ಸಕ್ಸಸ್. ನನಗೆ ನೋಡಿ, ನಿಮ್ಮ ಪ್ರೀತಿ ಬಂದಿದ್ದರೆ ನನಗಷ್ಟೇ ಸಾಕು. ಎಸ್ ಪ್ರೇಮ, ನನ್ನ ಪ್ರೇಮ ಕೊಟ್ಟ ಮಾತನ್ನು ನನ್ನ ಪ್ರೇಮ ಮಾತು ಕೊಟ್ಟು ಯಾವತ್ತಿಗೂ ತಪ್ಪಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣ ಪ್ರೇಮ. ಈ ಸಂತೋಷದಲ್ಲಿ ನಿನಗೇನು ಬೇಕು ಕೇಳು, ನಾನು ಕೊಡ್ತೀನಿ. ನಾನು ಆಗಲೇ ಹೇಳಿದ್ದೇನಲ್ಲ ಪ್ರಿಯಕರ, ನನಗೆ ಯಾವಾಗಲೂ ನಾನು ಯಾವುದೇ ಪ್ರತಿಫಲವನ್ನು ಕೂಡ ಬಯಸುವುದಿಲ್ಲ. ನಿಮ್ಮ ಪ್ರೀತಿ ಅಂತ ಬಂದಿದ್ದರೆ ನನಗಷ್ಟೇ ಸಾಕು ಅಂತ. ಈ ಜೆ.ಬಿ.ಯ ಪ್ರೀತಿ ಸದಾ ಕಾಲವು ನಿನ್ನ ಮೇಲಿರುತ್ತೆ.
ಹೋಗು ಹೋಗು ಹೋಗುವೆನ್ನೇ. ನಿನ್ನಂತ ನಾರಿಗೆಯಲ್ಲಿ ಗೊತ್ತು ಈ ಜೇಬಿ ಆಳ ಕುಟುಂಬದಲ್ಲಿ ಚೌಕ. ನಿನ್ನಂತ ಬಣ್ಣದ ನಾರಿಯಲ್ಲಿ ಗೊತ್ತು ಈ ಜೇಬಿ ರಾಮನ ಕುತಂತ್ರದ ಕೈಚಳಕ. ನಿನ್ನಂತ ಬಣ್ಣದ ನಾರಿಯರಿಗೆ ರೂಪಕ್ಕೆ ಬರುಳಾಗುವವಲ್ಲ ರಾಜ. ಸಂಪತ್ತು ನಿನ್ನ ಮೇಲೆ ಬಳೆ ಬೀಸಲು ಗೊತ್ತಲ್ಲ ಸಿದ್ಧ ಮಾಡಿಕೊ. ಮತ್ತೆ ನಿನ್ನ ಕುತಂತ್ರದ ಬಾಣವನ್ನು ರಂಬೆ ಊರ್ವಶಿ ವೇದಿಕೆ ಅಂತ ನಿನ್ನ ಪ್ರೇಮದ ಸೌಂದರ್ಯಕ್ಕೆ ಮುರುಳಾಗಿ ಅವಳು ಹಿಂದೆ ನಾಯಿಯಂತೆ ಹರಿದಾಡಬೇಕು.